ವೆಸ್ಟ್ ಮಾಡಬೇಡ, ಬಂದ್ ಮಾಡು. ನೀರು ವ್ಯರ್ಥ ಮಾಡಿದ್ರೆ ಏನಾಗಲ್ಲ, ಇಂಥ ಟ್ಯಾಂಕ್ ಆಗಲ್ಲ. ಇಂಥ ಟ್ಯಾಂಕ್ ಇದ್ರೆ ಇವತ್ ಸಿಕ್ಕು ನೀರ್ ನಾಳೆ ನಮಗ್ ನೀರ್ ಸಿಗಲ್ಲ. ಮೊದಲಿನ ಕಾಲದಲ್ಲಿ ಕೆರೆ, ಬಾವಿ, ಹಳ್ಳ ತುಂಬಿರುತ್ತಿತ್ತು. ಆದರೆ ಇವಾಗ ನೀರು, ಹಳ್ಳ, ಬಾವಿ, ಕೆರೆ ಇವಾಗ ಬತ್ತಿ ಹೋಗಿದೆ. ಸ್ನೇಹಿತರೆ, ನೀರನ್ನು ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಸ್ನಾನ ಮಾಡುವಾಗ ಬಕೆಟ್ ಬಳಸಿ, ಟ್ಯಾಪ್ ಬಂದು ಮಾಡಿ, ನೀರನ್ನು ಮಿತವಾಗಿ ಬಳಸಿ, ಮಳೆ ನೀರನ್ನು ಸಂಗ್ರಹಿಸೋಣ. ಹೌದು, ಒಳ್ಳೆಯ ಕೆಲಸ. ನಾನು ಪ್ರಕೃತಿ ಮಾತೆ. ನೀರನ್ನು ಮಿತವಾಗಿ ಬಳಸಿದರೆ ನನಗೆ ಖುಷಿಯಾಗುತ್ತದೆ. ನೀರನ್ನು ವ್ಯರ್ಥ ಮಾಡಿದರೆ ನಾನು ಅಳುತ್ತೇನೆ. ಕ್ಷಮಿಸಿ ಪ್ರಕೃತಿ ಮಾತೆ, ಇಂದಿನಿಂದ ನಾನು ನೀರನ್ನು ಉಳಿಸುತ್ತೇನೆ. ಜೀವ ಜಲ, ನಾವು ಬಳಸುವ ನೀರು, ನಾವು ಮುಖ್ಯವಾಗಿ ಕುಡಿಯುವ ನೀರು ಒಂದು ಅಮೂಲ್ಯ. ನೀರನ್ನು ಬಹಳ ಎಚ್ಚರಿಕೆಯಿಂದ ಹಾಗೂ ಜೋಪಾನವಾಗಿ ಬಳಸೋಣ. ಇಲ್ಲಿ ನೋಡ್ರಿ, ಇಲ್ಲಿ ಗುಬ್ಬಚ್ಚಿ ನೀರು ಕುಡಿತಾ ಇದೆ, ಆಮೇಲೆ ಇಲ್ಲಿ ಆಕಳ ನೀರು ಕುಡಿತಾ ಇದೆ, ಇಲ್ಲಿ ಅಳಿಲು ನೀರು ಕುಡಿತಾ ಇದೆ, ಜಿಂಕೆ ನೀರು ಕುಡಿತಾ ಇದೆ. ಅಂದ್ರೆ ಇಲ್ಲಿ ನಮ್ಗೆ ಇದರಿಂದ ಪ್ರತಿಯೊಂದು ಪ್ರಾಣಿಗೂ, ಪಕ್ಷಿಗೂ ಮತ್ತು ಎಲ್ಲದಕ್ಕೂ ಕೂಡ ಏನಾಗುತ್ತೆ ಅಂದ್ರೆ ನೀರು ಅವಶ್ಯಕವಾಗಿರೋದ್ರಿಂದ ನೀರನ್ನು ನಾವು ಜೀವ ಜಲ ಅಂತ ಕರಿತೀವಿ. ಸಪೋಸ್ ನಾವು ನೀರನ್ನ ಮಿತವಾಗಿ ಬಳಸೋದಿದ್ರೆ, ನೀರಿನ ಕೊರತೆ ಉಂಟಾದ್ರೆ ನಮ್ಗೆ ಈ ತರ ಆಗುತ್ತೆ. ಇಲ್ಲಿ ನೋಡ್ರಿ, ಇವಾಗ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಮೊದಲಿನ ಕಾಲದಲ್ಲಿ ಕೆರೆ, ಬಾವಿ, ಹಳ್ಳ ತುಂಬಿರುತ್ತಿತ್ತು. ಆದರೆ ಇವಾಗ ನೀರು, ಹಳ್ಳ, ಬಾವಿ, ಕೆರೆ ಇವಾಗ ಬತ್ತಿ ಹೋಗಿದೆ. ಸ್ನೇಹಿತರೆ, ನೀರನ್ನು ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಸ್ನಾನ ಮಾಡುವಾಗ ಬಕೆಟ್ ಬಳಸಿ, ಟ್ಯಾಪ್ ಬಂದು ಮಾಡಿ, ನೀರನ್ನು ನಾವು ಮಿತವಾಗಿ ಬಳಸೋದು. ಈ ಸಂದೇಶವನ್ನ ಇಡೀ ನಾವು ಎಲ್ಲಾ ಜನತೆಗೆ ಏನ್ ಮಾಡೋಣ, ಈ ಸಂದೇಶವನ್ನ ನಾವು ತಲುಪಿಸೋಣ. ಹಂಗಾಗಿ ನೀರು ಉಳಿಸೋಣ, ನಾಳೆಯ ಬದುಕು ಉಳಿಯುತ್ತದೆ. ಒಂದು ಹನಿ ನೀರು ಅಮೂಲ್ಯ ಸಂಪತ್ತು. ನೀರು ವ್ಯರ್ಥ ಮಾಡಬೇಡಿ, ಭವಿಷ್ಯ ಹಾಳು ಮಾಡಬೇಡಿ. ನೀರನ್ನು ಪ್ರೀತಿಸೋಣ, ಪ್ರಕೃತಿಯನ್ನು ಕಾಪಾಡೋಣ. ನೀರು ಸಂಗ್ರಹಿಸೋಣ, ಪ್ರಕೃತಿಯನ್ನು ಕಾಪಾಡಿ. ಧನ್ಯವಾದಗಳು.